ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿಮ್ಮ ಮನೇಲಿ ಯಾರಿಗಾದರೂ ಕೆಮ್ಮು, ಶೀತ, ಗಂಟಲಲ್ಲಿ ಕಿರಿಕಿರಿ ಮುಂತಾದ ಯಾವುದೇ ಪ್ರಾಬ್ಲಮ್ ಇದ್ರೂ ಸಹ ಇದೊಂದು ಚಿಕ್ಕ ಕಷಾಯ ಮಾಡ್ಕೊಂಡು ಕುಡಿದ್ರೆ ಸಾಕು. ಎಲ್ರಿಗೂ ಒಂದು 3 ಟೈಮ್ಸ್ ತೊಗೊಳೋದ್ರೊಳಗಡೆ ಕಂಪ್ಲೀಟಾಗಿ ವಾಸಿ ಆಗುತ್ತೆ. ನೋಡಿ, ಇದ್ರ ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ. ಚಕ್ಕೆ, ಕೆಲವೊಂದು ಲವಂಗ, ಒಂದು 7-8 ಮೆಣಸು. ಇದು ನಾವು ಮಾಡ್ತಾ ಇರೋದು 2 ಕಪ್ಪಿಗೆ. ಸೊ ಅದಕ್ಕೆ 7-8 ಮೆಣಸಿದೆ. ಸೊ ನೀವು ಇನ್ನೂ ಜಾಸ್ತಿ ಮಾಡಬೇಕಂದ್ರೆ ಮತ್ತೆ ಇನ್ನೂ ಜಾಸ್ತಿ ಬೇಕಾಗುತ್ತೆ. ಕಡಿಮೆ ಮಾಡ್ತೀವಿ ಅಂದರೆ ಸ್ವಲ್ಪ ಕಡಿಮೆನೂ ತೊಗೊಬೋದಾಗುತ್ತೆ. ಮತ್ತು ಅರಿಶಿಣ, ಮತ್ತು ಶುಂಠಿ, ವೀಳ್ಯದೆಲೆ, ದೊಡ್ಡ ಪತ್ರೆ, ಮತ್ತು ತುಳಸಿ. ಮತ್ತೊಂದು ಇಂಗ್ರೀಡಿಯೆಂಟು ಕೊತ್ತಂಬರಿ ಬೀಜ ಬೇಕಾಗುತ್ತೆ. ಅದು ನಮ್ಮ ಮನೇಲಿ ಖಾಲಿ ಆಗಿರೋದ್ರಿಂದ ಅದನ್ನು ಹಾಕಿಲ್ಲ, ನೀವು ಅದನ್ನು ಆಡ್ ಮಾಡ್ಕೊಬೋದು. ಮತ್ತೊಂದು ಏಲಕ್ಕಿ ಕಾಯಿ ಇದೆ, ಏಲಕ್ಕಿ ಕಾಯಿನೂ ಸಹ ಹಾಕೊಬೇಕಾಗುತ್ತೆ. ಮೊದಲಿಗೆ ಮೆಣಸನ್ನು ಎತ್ಕೊಂಡು ಪುಟಾಣಿ ಒಳಗಡೆ ಹಾಕಿ, ಮತ್ತು ಲವಂಗನ ಎಲ್ಲ ಇಂಗ್ರೀಡಿಯೆಂಟ್ಸು ಸಹ ಹಾಕ್ತಾಯಿದ್ದೀವಿ. ಚಕ್ಕೆ, ಪುಟಾಣಿ ಹಾಕಿ ಸ್ವಲ್ಪ ಕುಟ್ಕೊತಾ ಇದ್ದೀವಿ. ಕುಟ್ಕೊಂಡೆ ಇದನ್ನು ನುಣ್ಣಗೆ ಕುಟ್ಕೊಂಬಾರ್ದು, ಸ್ವಲ್ಪ ಉದುರುದ್ರಾಗಿರಲಿ. ಪಾತ್ರೆಯಲ್ಲಿ ಸ್ವಲ್ಪ ನೀರು ಇಟ್ಕೊಬೇಕಾಗುತ್ತೆ. ನಿಮ್ಗೇನಾದರೂ 1 ಕಪ್ ಬೇಕಾಗಿದ್ದರೆ 2 ಕಪ್ ಆಗೋಷ್ಟು ನೀರು ಇಟ್ಕೋಬೇಕಾಗುತ್ತೆ. ಅದನ್ನು ಚೆನ್ನಾಗಿ ಕುದಿಸಿ ಅದು 1 ಕಪ್ ಆಗೋ ತನಕ ಕುದಿಸ್ಬೇಕಾಗುತ್ತೆ. ಸೊ ಮೊದಲಿಗೆ ನಾನು ಇವಾಗ ಪುಡಿ ಮಾಡಿರೋಂಥ ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿದ್ದೀನಿ. ಶುಂಠಿನ ಕುಟ್ಕೊಳ್ತಾ ಇದ್ದೀನಿ ಇವಾಗ ಪುಟಾಣಿಯಲ್ಲಿ. ಶುಂಠಿನ ಕುಟ್ಕೊಂಡಿದ್ದೀನಿ. ಈಗ ಅದನ್ನು ಕುದಿತಾ ಇರೋಂಥ ನೀರಿಗೆ ಹಾಕ್ತಾ ಇದ್ದೀನಿ. ತುಳಸಿ ಎಲೆನ ಕಿತ್ಬಿಟ್ಟು ಹಾಕ್ತಾ ಇದ್ದೀವಿ, ಎಲೆನ ಬಿಡಿಸಿ. ತುಳಸಿ ಹಾಕಿದ್ದಾಯ್ತು. ಈಗ ವೀಳ್ಯದೆಲೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಕಿತ್ತಿ ಹಾಕಬೇಕಾಗುತ್ತೆ. ಈಗ ದೊಡ್ಡ ಪತ್ರೆ, ಏಲಕ್ಕಿನ ಕುಟ್ಕೊತಾ ಇದ್ದೀನಿ ಇವಾಗ. ಏಲಕ್ಕಿನ ಹಾಕಿದ್ದಾಯ್ತು. ಅರಿಶಿನ ಹಾಕ್ತಾ ಇದ್ದೀವಿ. ನೋಡಿ ಯಾವ ರೀತಿ ಕುದೀತಾ ಇದೆ ಅಂತ. ಇದು ಒಂದು 3-4 ಮಿನಿಟ್ಸು ಕುದಿಬೇಕಾಗುತ್ತೆ ಇದೇ ರೀತಿ. ಇದು ನಾನು ಟೆಸ್ಟ್ ಮಾಡಿರೋಂಥ ರೆಸಿಪಿ ಇದು ತುಂಬ ವರ್ಕ್ ಆಗುತ್ತೆ. ಕೊರೋನಾ ಟೈಮಲ್ಲಿ ಇದನ್ನು ಡೈಲಿ ಕುಡಿತಾ ಇದ್ದೆ ನಾನು. ಆ ಟೈಮಲ್ಲಿ ಯಾವುದೇ ರೀತಿಯಾದಂಥ ಶೀತ, ಕೆಮ್ಮು, ಗಂಟ್ಲು ಕೆರೆತ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ಮು ಇರಲಿಲ್ಲ. ನೀವು ಇದನ್ನೊಂದ್ಸರಿ ದಯವಿಟ್ಟು ಟ್ರೈ ಮಾಡಿ ನೋಡಿ. ಆದರೆ ಇದು ಸ್ವಲ್ಪ ಹೀಟ್ ಆಗುತ್ತೆ ಬಾಡಿ. ನಿಮ್ಮ ಇಮ್ಯುನಿಟಿ ಪವರ್ ಇಂಪ್ರೂವ್ ಮಾಡೋದ್ರಿಂದ ಬಾಡಿ ಹೀಟ್ ಆಗುತ್ತೆ. ಸೊ ಹೀಟ್ ಆಗೋದ್ರಿಂದ ಡೈಲಿ ತಗೊಳ್ಳೋ ಅವಶ್ಯಕತೆ ಇಲ್ಲ. ಅಟ್ಲೀಸ್ಟ್ ವಾರಕ್ಕೆ 2 ಬಾರಿ ಆದರೂ ತಗೊಳ್ಳಿ. ಇನ್ನೇನು ರೆಡಿ ಆಗ್ತಾ ಇದೆ. ಇನ್ನೇನೆಲ್ಲ ಚೆನ್ನಾಗಿ ಕುದ್ದಿದ್ದಾಗಿದೆ. ಕೊನೆಯದಾಗಿ ಬೆಲ್ಲ ಪುಡಿ ಹಾಕ್ತಾ ಇದ್ದೀವಿ. ಸಣ್ಣ ಉರಿಯಲ್ಲಿ ಕುದ್ದಿದೆ. ಇನ್ನು ಕಷಾಯ ರೆಡಿ ಇದೆ. ಎಲ್ಲ ಇಂಗ್ರೀಡಿಯೆಂಟು ಮಿಕ್ಸ್ ಆಗಲಿ ಅಂದ್ಬಿಟ್ಟು ತಿರುಗ್ತಾ ಇರೋದು, ಬಗ್ಗಿಸ್ತಾ ಇದ್ದೀವಿ. ಇದು ಕಷಾಯ ಮಾಡುವಂಥ ವಿಡಿಯೋ ಆಗಿತ್ತು. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ನಿಮ್ಮ ಅನಿಸಿಕೆ, ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು. ಥ್ಯಾಂಕ್ ಯು.